ಹಿಕ್ ಅಂತ ಬರೋದಕ್ಕೆ ನಾವು ಹಿಕಪ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಮೇಲಿಂದ ಮೇಲೆ ಹಿಂಗೆ ಹಿಕಪ್ಸ್ ಬರ್ತಾ ಇರುತ್ತೆ, ಬಿಕ್ಕಳಿಕೆ ಬರ್ತಾ ಇರುತ್ತೆ. ನೀರು ಕುಡಿದ್ಬಿಟ್ರೆ ಸರಿ ಹೋಗುತ್ತಾ? ಓಂ ಕಾಳನ್ನ ತಗೊಳ್ತಕ್ಕಂಥದ್ದು ತುಪ್ಪದಲ್ಲಿ ಹುರಿದು ಸುಮಾರು ಒಂದು 1/4 ಚಮಚ. ಹಿಕಪ್ಸ್ ಇದೆಯಾ, ಕಾರಣ ಏನು ಅಂತ ತಿಳ್ಕೊಳ್ಬೇಕು. ಸ್ನೇಹಿತರೆ ನಮಸ್ಕಾರ, ವಿಸ್ತಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಸಿ ಎ ಕಿಶೋರ್. ಅನೇಕ ಮನೆ ಮದ್ದುಗಳ ಬಗ್ಗೆ ನಿಮ್ಮ ಜೊತೆ ವಿಸ್ತೃತವಾಗಿ ಚರ್ಚೆಯನ್ನು ಮಾಡ್ತಾ ಇದ್ವಿ. ಇವತ್ತು ಹಿಕಪ್ಸ್ ಬಗ್ಗೆ ಮಾತಾಡೋಣ ಅಂತ. ಮೋಸ್ಟ್ ಕಾಮನ್ ಅಲ್ವಾ ಸರ್? ಬಂದೇ ಬರುತ್ತಲ್ವಾ? ಬಂದವ್ರು ಮಾತ್ರ ಗೊತ್ತ್ರಿ ಎಷ್ಟು ತೊಂದರೆ ಕೊಡುತ್ತೆ ಅಂತ. ಬರೆದಿದ್ದವ್ರಿಗೆ ಬೇರೆಯವ್ರಿಗೆ ಬಂದಾಗ ವಾಟ್ ಈಸ್ ಬೀನ್ ಗಿವನ್ ಫ್ರೀ ಅಂದರೆ, ಈ ಜಗತ್ತಿನಲ್ಲಿ, ಈ ದೇಶದಲ್ಲಿ, ಅದರಲ್ಲೂ ಭಾರತದಲ್ಲಿ ಅಡ್ವೈಸ್ ಈಸ್ ಬೀನ್ ಗಿವನ್ ಫ್ರೀ ಅಂತ ಹೇಳ್ತೀವಿ. ಪುಕ್ಸಟ್ಟೆ ಸಿಗೋದು ಸಲಹೆ ಮಾತ್ರ. ತೊಗೊಳ್ರಿ, ಅದು ತೊಗೊಳ್ರಿ, ಇದು ತೊಗೊಳ್ರಿ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ ಅಂತ 100 ಜನ 100 ಐಡಿಯಾಸು, 100 ಆಪ್ಷನ್ಸು, 100 ಆಲ್ಟರ್ನೇಟಿವ್ಸ್ನ ಕೊಡ್ತಾರೆ. ನಾವೆಲ್ಲ ಟ್ರೈ ಮಾಡ್ತಾ ಹೋಗ್ತೀವಿ. ವೈದ್ಯಕೀಯ ವಲಯಕ್ಕೆ ಬಂದಾಗ ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರು, ನುರಿತ ತಜ್ಞ ನಿಮ್ಗೆ ಯಾವ ಮಾಹಿತಿಯನ್ನು ಕೊಡ್ತಾನೆ, ಅದರಲ್ಲೂ ಕೂಡ ಔಷಧಿಯೇತರವಾಗಿ ನಾನ್ ಮೆಡಿಕೇಟಿವ್ ಟ್ರೀಟ್ಮೆಂಟ್ ಇನ್ ಟರ್ಮ್ಸ್ ಆಫ್ ಫಂಕ್ಷನಲ್ ಫುಡ್ಸ್, ಮನೆಮದ್ದು ಅಥವಾ ಅನುಭೂತ ಯೋಗಗಳ ಮುಖಾಂತರ ನಿಮಗೇನು ಒಂದು ತನ್ನ ತರ್ಜುಮೆ, ತನ್ನ ಪರಿಣಿತಿಯನ್ನು ಹಂಚ್ಕೊಳ್ತಾನೆ. ಅದನ್ನು ನೀವು ಅಪ್ಕೊಳ್ತಕ್ಕಂಥ ಇಂಗಿತವನ್ನು ನೀವು ತೋರಿಸಿದಾಗ ಆ ಒಂದು ಮದ್ದಿಗೆ ಒಂದು ಶಕ್ತಿ, ಒಂದು ಏನು ಹೆಚ್ಚಿನ ಮನ್ನಣೆ ಸಿಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಅನೇಕ ರೋಗ ಸಾಧಕರಲ್ಲಿ, ಆರೋಗ್ಯ ಸಾಧಕರಲ್ಲಿ, ನಾವು ರೋಗ ಮುಕ್ತಿಯನ್ನು ಹೊಂದತಕ್ಕಂಥ ಅನೇಕ ಆರೋಗ್ಯ ಸಾಧಕರಲ್ಲಿ ವಿಶೇಷತಃ ಮೇಲಿಂದ ಮೇಲೆ ಹಿಕ್ಕ ಅಂತ ನಾವೇನು ಸಂಸ್ಕೃತದಲ್ಲಿ ಕರಿತೀವಿ, ಅಂದರೆ ಹಿಕ್ ಅಂತ ಬರೋದಕ್ಕೆ ನಾವು ಹಿಕಪ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಆ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರಿಗೆ ಸರ್ವೇ ಸಾಮಾನ್ಯವಾಗಿ ಸ್ಮಾಲ್ ಹೋಮ್ ರೆಮಿಡೀಸ್, ಚಿಕ್ಕ ಪುಟ್ಟ ಮನೆ ಮದ್ದುಗಳು ಒಂದು ದೊಡ್ಡ ರಾಮಬಾಣವಾಗಿ ಅನುಕೂಲಾಸ್ಪದ ಅವಕಾಶ ಮಾಡಿಕೊಡೋದ್ರಿಂದ ಆಜೀವ ಪರ್ಯಂತ ಈ ಸಮಸ್ಯೆಯಿಂದ ದೂರ ಆಗೋದು, ಅವರ ಮನಸ್ಸಿನಲ್ಲಿ, ಮುಖದಲ್ಲಿ ಕಾಣ್ತಕ್ಕಂಥ ಮುಗುಳ್ನಗೆ ಸಮಾಧಾನ ನಮಗೆ ದೀರ್ಘಕಾಲೀನವಾಗಿ ನಮಗೊಂದು ಚೇತೋಹಾರಿತನವನ್ನು, ಚಿಕಿತ್ಸಾತ್ಮಕ ಯಶಸ್ಸನ್ನು ತಂದು ಕೊಡುತ್ತೆ ಅಂದರೆ ತಪ್ಪಾಗಲಾರ್ದು. ಅನೇಕ ಸಂದರ್ಭದಲ್ಲಿ ಸರ್ ನಾನು ನ್ಯೂಸನ್ನು ಪ್ರೆಸೆಂಟ್ ಮಾಡಬೇಕು, ಕಾನ್ಫರೆನ್ಸಲ್ಲಿ ನನ್ನ ಅಂಶಗಳನ್ನು ಬಿತ್ತರಿಸಬೇಕು, ಮೇಲಿಂದ ಮೇಲೆ ಹಿಂಗೆ ಹಿಕಪ್ಸ್ ಬರ್ತಾ ಇರುತ್ತೆ, ಬಿಕ್ಕಳಿಕೆ ಬರ್ತಾ ಇರುತ್ತೆ, ಜನ ನನ್ನ ಒಂಥರ ಅಸಡ್ಡೆಯಿಂದ ನೋಡ್ತಾರೆ ಸರ್, ಒಂಥರ ಕೀಳರಿಮೆಯಿಂದ ನನ್ನ ನೋಡ್ತಾರೆ ಸರ್, ನನಗಿರ್ತಕ್ಕಂಥ ಕಾನ್ಫಿಡೆನ್ಸ್ ಹೋಗ್ಬಿಟ್ಟಿದೆ ಸರ್. ನೀರು ಕುಡಿದ್ಬಿಟ್ರೆ ಸರಿ ಹೋಗುತ್ತಾ? ಕೆಲವೊಬ್ಬರಿಗೆ ಕೆಲವೊಂದು ಸಂದರ್ಭದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಅಲ್ಪಾವಸ್ಥೆಯಲ್ಲಿ ಪಾಯಿಂಟ್ ಟು ಬಿ ಅಂಡರ್ಲೈನ್ಡ್, ನೀವು ಸ್ವಲ್ಪ ಸುಖೋಷ್ಣವಾದಂಥ ನೀರನ್ನು ಮೇಲೆ ಕುಡಿದ್ಬಿಟ್ರೆ ಅದು ಡೆಫಿನೆಟ್ಲಿ ಅನುಕೂಲ ಆಗುತ್ತೆ. ಬಟ್ ಬರೀ ನೀರು ಕೊಡೋದ್ರಿಂದನೇ ಹಿಕಪ್ಸ್ ಹೋಗ್ಬಿಡಂಗಿದ್ರೆ ಅದು ಚರ್ಚೆಗೆ ಗ್ರಾಸ್ ಆಗ್ತಕ್ಕಂಥ ವಿಷಯವೇ ಅಲ್ವಾ? ಸೊ ರೆಮಿಡೀಸ್ ಏನು ಮಾಡಬೇಕು? ನೀರು ಕುಡಿಯೋದ್ರ ಜೊತೆಗೆ ನಿಮ್ಗೆ ಹೇಳ್ತೀನಿ, ಅದನ್ನು ಗುರುತು ಮಾಡ್ಕೊಳ್ಳಿ. ಕಪ್ಪು ಜೀರಿಗೆ ಮತ್ತು ಅತ್ಯಮೂಲ್ಯ ಸ್ಥಳೀಯ ಗಿಡಮೂಲಿಕೆಗಳಿಂದ ಮಾಡಿದ ಅಪ್ಸರಾ ಹರ್ಬಲ್ ಭಿವಂಡಿಯ ರೋಗನ್ ಸುಕೂನ್ ಮಸಾಜ್ ಎಣ್ಣೆಯನ್ನು ಯಾವಾಗಲೂ ಬಳಸಿ. ವಾತಾನುಲೋಮನ ಅಂತಕ್ಕಂಥ ಮಾತನ್ನು ಹೇಳ್ತೀವಿ ಬಂಧುಗಳೇ. ಬಹಳ ಸಿಂಪಲ್ಲು. ಶ್ರೇಷ್ಠ ವಾತಾನುಲೋಮಕ ಅಂದರೆ ಅಜ್ವಾನ್, ಓಂ ಕಾಳು ಅಂತ ಕರಿತೀವಿ. ಓಂ ಕಾಳನ್ನ ತೊಗೊಳ್ತಕ್ಕಂಥದ್ದು ತುಪ್ಪದಲ್ಲಿ ಹುರಿದು ಸುಮಾರು ಒಂದು 1/4 ಚಮಚ, ಸುಮಾರು ಒಂದು 2.5 ಗ್ರಾಮ್ ಅಷ್ಟು ಇಟ್ಕೊಳ್ಳಿ. 2.5 ಗ್ರಾಮ್ನಷ್ಟು ಓಂ ಕಾಳು, ಸುಮಾರು 5 ಗ್ರಾಮ್ನಷ್ಟು ಕೆಂಪು ಕಲ್ಲು ಸಕ್ಕರೆ. ಏನು ಮಾಡ್ಬೇಕು ಸರ್? ಇದನ್ನು ಎರಡು ಚೆನ್ನಾಗಿ ಕುಟ್ಟಿ ಮಿಕ್ಸ್ ಮಾಡಿ ಪುಡಿ ಮಾಡಿಕೊಂಡು ಸಮ್ಮಿಶ್ರಣ ಮಾಡ್ಕೊಳ್ಳಿ. ಓಂ ಕಾಳು, ಕಲ್ಲು ಸಕ್ಕರೆನ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ನೀರನ್ನು ಕುಡಿದೆ, ಅದರಿಂದ ಉತ್ಪನ್ನ ಆಗ್ತಕ್ಕಂಥ ಎಂಜಲು ಅಥವಾ ಲಾಲಾಸ್ರಾವ ಅಂತ ಏನು ಕರಿತೀವಿ, ಅದು ಒಳಗಡೆ ಹಾಗೆ ಅಬ್ಸರ್ವ್ ಆಗ್ತಾ ಇರಬೇಕು. ಅದಕ್ಕೆ ಅವಕಾಶ ಮಾಡಿಕೊಡಿ. ಡೆಫಿನೆಟ್ಲಿ ಆ ಕ್ಷಣಕ್ಕೂ ಅನುಕೂಲ ಆಗುತ್ತೆ. ವಿಚ್ ಇಸ್ ಸಿಂಪ್ಟಮ್ಯಾಟಿಕ್ ರೆಮಿಡಿ. ಸಿಸ್ಟಮ್ಯಾಟಿಕ್ ರೆಮಿಡಿಯಿಂದ ದೀರ್ಘಕಾಲೀನವಾಗಿ ಕೂಡ ಈ ಪ್ರಾಬ್ಲಮ್ಮು ಪರ್ಮನೆಂಟಾಗಿ ಸಾಲ್ವ್ ಆಗಲಿಕ್ಕೆ ಅವಕಾಶ, ಅನುಕೂಲ ಆಸ್ಪದ ಮಾಡುತ್ತೆ. ಇದ್ರ ಬಗ್ಗೆ ಒಂದು ಫೋಕಸನ್ನು ಮಾಡಿ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಸಿಂಪಲ್, ಪವರ್ಫುಲ್, ಯಾವುದೇ ಖರ್ಚಿಲ್ಲದೆ ಮಾಡ್ತಕ್ಕಂಥ ರೆಮಿಡಿ ಯಾವುದು ಗೊತ್ತಾ? ದೊಡ್ಡ ಪತ್ರೆ ಎಲೆ ಗೊತ್ತಲ್ವಾ? ಒಂದು 2-3 ಎಲೆ ತೊಗೊಳ್ಳಿ. ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದೇ ಒಂದು ವಿಳ್ಯದೆಲೆ ತೊಗೊಳ್ಳಿ. 2 ಕರಿ ಕಾಳು ಮೆಣಸು, 2 ಒಣಗಿರ್ತಕ್ಕಂಥ ಡ್ರೈಡ್ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್, ಕರಿ ಕಾಳು ಮೆಣಸು, ವಿಳ್ಯದೆಲೆ ಒಂದು 4 ದೊಡ್ಡ ಪತ್ರೆ ಎಲೆ. ಇದನ್ನು ಕುಟ್ಟಾಣಿಯಲ್ಲಿ ತೊಗೊಂಡು ಚೆನ್ನಾಗಿ ಕುಟ್ಬಿಟ್ಟು ಅದು ರಸ ತೆಗೀರಿ. ಇಲ್ಲ ನಾನು ಹಾಗೆ ಹಾಕ್ಕೊಂಡು ತಿಂತೀನಿ ಅಂದರೆ ಸ್ವಲ್ಪ ಘಾಟಾಗಿರುತ್ತೆ, ಏನು ಸಮಸ್ಯೆ ಏನಿಲ್ಲ. ಅದನ್ನು ಚೆನ್ನಾಗಿ ನಿಧಾನವಾಗಿ ಅಗೆದು ಜಿಗಿದು ತಿನ್ನಬೇಕು. ಅದು ಗಂಟ್ಲಲ್ಲಿ ನಿಧಾನವಾಗಿ ಒಳಗಡೆ
ಪ್ರವೇಶ ಮಾಡಬೇಕು. ಮಧ್ಯ ನೀರು ಕುಡಿಬೇಡಿ ಒಂದು 10-15 ನಿಮಿಷ. ಗಾಯ, ಉಳುಕು, ತಲೆನೋವು, ಸೊಂಟ ನೋವು, ಕೀಲು ನೋವು, ಮೈಕೈ ನೋವು ಎಲ್ಲ ರೀತಿಯ ಬೇನೆಯಿಂದ ಮುಕ್ತರಾಗಿ ಅಪ್ಸರಾ ಹರ್ಬಲ್ ಭಿವಂಡಿಯ ರಿಜಿಸ್ಟರ್ಡ್ ಟ್ರೇಡ್ಮಾರ್ಕ್ ಹಾಗೂ ಹಾಲೋಗ್ರಾಮ್ ಅನ್ನು ನೋಡಿ ಖರೀದಿಸಿ. ಆ ಲಾಲಾಸವ್ ಜೊತೆಗೆ ತುಂಬ ಮಿಕ್ಸ್ ಆಗಬೇಕು. ಗಂಟ್ಲು ನಿಮಗೆ ತುಂಬ ಖಾರ ಅಂತ ಅನಿಸುತ್ತೆ, ಅದನ್ನು 10 ನಿಮಿಷ ತಡ್ಕೊಳ್ಬೇಕು. ಅಷ್ಟು ತಡ್ಕೊಂಡಿದ ತಕ್ಷಣ ತುಂಬ ಮೇಲಿಂದ ಮೇಲೆ ಬರ್ತಕ್ಕಂಥ ಹಿಕಪ್ಸು ಹಾಗೆ ಉಪಶಮನ ಆಗೋದನ್ನು ನಾವು ತುಂಬ ಪೇಷಂಟ್ಸಲ್ಲಿ ನಾವು ನೋಡಿದ ಈ ಅನುಕೂಲ ನಿಮಗೂ ಆಗಲಿ ಅಂತಕ್ಕಂಥ ಮಾತು. ಹಿಕಪ್ಸ್ ಇದೆಯಾ, ಕಾರಣ ಏನು ಅಂತ ತಿಳ್ಕೊಳ್ಬೇಕು. ಜನರಲೈಸ್ಡ್ ಹಿಕಪ್ಸ್ಗೆ ಇದು ರೆಮಿಡಿ. ಸ್ಪೆಸಿಫಿಕ್ಕಾಗಿ ಯಾವುದೇ ಸಮಸ್ಯೆ ಉಪದ್ರವ ಆಗಿ ಹಿಕಪ್ಸ್ ಬರ್ತಾ ಇದ್ದಾಗ ಅಫ್ಕೋರ್ಸ್ ಆಯುರ್ವೇದೀಯ ದ್ರವ್ಯಗಳ ಮುಖಾಂತರ, ಔಷಧಿಗಳ ಮುಖಾಂತರ ಅದಕ್ಕೆ ಒಳಹೊಕ್ಕೋ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು ಇದ್ದೇ ಇದೆ. ಬಟ್ ಜನರಲೈಸ್ಡ್ ವೇಯಲ್ಲಿ ಸಿಂಪ್ಟಮ್ಯಾಟಿಕ್ ರೆಮಿಡಿ ಈ ಒಂದು ಥೆರಪಿಯಲ್ಲಿ ಡೆಫಿನೆಟ್ಲಿ ಯಶಸ್ಸನ್ನು ನೀವು ಕಾಣ್ತೀರಾ ಅಂತಕ್ಕಂತಹ ಮಾತನ್ನು ಹೇಳ್ತಾ, ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು, ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.